ಈಗ ಆನ್ ಮಾಡಿದೀವಲ್ಲ, ಹಾಂ ಕೂಲಿಂಗ್ ಬರುತ್ತೆ. ಓಕೆ. ಇನ್ನೊಂದು ಅವರ್ ಏನು ಬೇಕಾದ್ರೆ ಇಟ್ಬಿಟ್ಟು ಸ್ವಿಚ್ ಆನ್ ಮಾಡಿದ್ರೆ ಆನ್ ಮಾಡಿದೆ. ಓಕೆ. ನಿಮ್ಮೆಲ್ಲ ಬಿಟ್ಟು ಡೌಟ್ ಏನಾದರೆ ಕೇಳಿ. ಯಾವ ಥರ ಮೇಂಟೆನೆನ್ಸ್ ಮಾಡೋದು ಸರ್ ಇದು? ಪ್ರಾಬ್ಲಮ್ ಬಂದರೆ ಕಸ್ಟಮರ್ ಕೇಳಿ ಕಾಲ್ ಮಾಡಿ. ಓಕೆ. ಅರೆ ಯಾವ್ಯಾವ ಥರ ಪ್ರಾಬ್ಲಮ್ ಫೇಸ್ ಮಾಡ್ಬೋದು ಇದರಲ್ಲಿ? ಕೂಲಿಂಗ್ ಬರಲ್ಲ ಅಷ್ಟೇ. ಕೂಲಿಂಗ್ ಅಷ್ಟೇನಾ? ಕೂಲಿಂಗ್ ಬರಲ್ಲ. ಓಕೆ. ಇದು ಫ್ರೀಸರ್ ಕಂಪಾರ್ಟ್ಮೆಂಟ್ ಲೈಟ್ ಬರಲ್ಲ ಇಲ್ಲಿ. ಹಾಂ. ಇದು ಕೂಲ್ ಕರೆಂಟ್ ಬರೋಕ್ಕೆ 12 ಅವರ್ ಕೂಲಿಂಗ್ ಇರುತ್ತೆ. ಓಕೆ. ಇಲ್ಲಿ ನೀರು ಹಾಕಿಟ್ರೆ ಐಸ್ ಕ್ಯೂಬ್ ಬರುತ್ತೆ. ಓಕೆ. ಇದನ್ನ ರೊಟೇಟ್ ಮಾಡಿ ಒಳಗೆ ಬರುತ್ತೆ ಐಸ್ ಕ್ಯೂಬ್ಸ್. ಓಕೆ ಡನ್. ಇಲ್ಲೇನು ಕೆಳಗಡೆ ಏನಾದ್ರು ಇಟ್ಕೋಬೋದಾ? ಆಮೇಲೆ ಅಡುಗೆ ಮಾಡಿರೋ ಐಟಮ್ಗಳು, ಹಣ್ಣುಗಳು, ತರಕಾರಿ, ಹಾಲಲ್ಲಿ ಇಟ್ಕೋಬೋದು, ಮೇಲೆ ಇಟ್ಕೋಬೋದು. ಮತ್ತು ಮೊಸರು ಪ್ಯಾಕೆಟ್ ಇಲ್ಲಿ ಇಟ್ಕೊಳ್ಳಿ. ಓಕೆ. ಬಾಟು, ಎಗ್ಗು, ತರಕಾರಿ ಎಲ್ಲ ಇಟ್ಕೋಬೋದು. ಓಕೆ. ಬಿಲ್ ಕೊಡಿ. ಇಲ್ಲಿ ಆನ್ಲೈನಲ್ಲಿದೆ ಕೊಡಿ.